What is the meaning of yawning? What is the meaning of akalike? What is the meaning of nidre? Why do you sleep? Whether you sleep or not, sleep is attracting you. Sleep is inviting you to sleep. Why it happens? Why everybody has to sleep? ಆಕಳಿಕೆ ಬರೋದು ಕಾರಣ ಏನು? ಸ್ವಲ್ಪ ಬದಲಾವಣೆಗಳಾಗಿರ್ಬೋದು, ಬೇಗ ಎದ್ದೇಳ್ಬೋದು, ಈ ತರ ಜರ್ನಿ ಇದ್ರೆ ಮನುಷ್ಯ ಎಚ್ಚರಿಕವಾಗಿ ಚುರುಕಾಗಿ ಕೆಲಸ ಮಾಡ್ತಿದ್ದಾನ ಅಂತಂದರೆ ಅವನಲ್ಲಿ ಎನರ್ಜಿ ತುಂಬಿದೆ ಅಂತ ಅರ್ಥ. ಕೂತ ಮನುಷ್ಯ ಕೂತಂಗೆ ನಿದ್ದೆ ಮಾಡ್ತಾನ, ಆಕಳಿಕೆ ಬರುತ್ತೆ ಅಂದರೆ ದೇಹಕ್ಕೆ ಬೇಕಾಗಿರುವ ಪ್ರಾಣಶಕ್ತಿ, ಪ್ರಪಂಚ ಶಕ್ತಿ, ಪಂಚಭೂತಗಳು ಕೊರತೆ ಆಗಿದೆ ಅಂತ ಅರ್ಥ. ಆಕಳಿಕೆ ಬಂದಾಗ ಬರೀ ಬಾಯಿ ತೆಗಿಯಲ್ಲ, ಗಾಳಿಯನ್ನು ನುಂಗುತ್ತೀರಾ, ಗಂಟ್ಲು ಮೂಲಕ ಗಾಳಿ ನುಂಗ್ತೀರಾ, ಜಾಸ್ತಿ ಹೋಗುತ್ತೆ ಗಾಳಿ. ಜಾಸ್ತಿ ಹೆಚ್ಚು ತಗೊಂಡಾಗ ಅದೊಂಥರ ಬ್ರೀತಿಂಗು ಆಕಳಿಗೆ. ಮೂಗಲ್ಲಿ ಮಾಡೋದ್ರ ಬದಲು ಬಾಯಲ್ಲಿ ಮಾಡ್ತೀವಿ. ಸಾರಿ. ಸೊ ಯಾವಾಗ ನೀವು ಗಂಟ್ಲು ಮೂಲಕ ಗಾಳಿಯನ್ನು ತಗೋತೀರಾ, ಎನರ್ಜಿ ಬಂದ್ಬಿಡುತ್ತೆ. ಆ ಎನರ್ಜಿಯೇ ಆಕಳಿಕೆ. ಎನರ್ಜಿ ಬೇಕು ಅಂದಾಗ ಆಕಳಿಕೆ. ನಿದ್ದೆ ಮಾಡೋದು ಎನರ್ಜಿಯನ್ನು ತಗೊಳಕ್ಕೆ. ನಿದ್ದೆ ಮಾಡಿ ಎದ್ದರೆ ನೋಡಿ ಒಂದು ಫ್ರೆಶ್ನೆಸ್ ಇರುತ್ತೆ. ನಿದ್ದೆ ಮಾಡಬೇಕಾದ್ರೆ ಮನಸ್ಸು ದೇಹ ಎರಡೂ ಸುಸ್ತಾಗಿರುತ್ತೆ. ಅದೇ ತಾನಾಗಿ ನಿದ್ದೆ ಬರುತ್ತೋ ಅಥವಾ ನೀವಾಗ ಮಲ್ಕೊಂಡು ನಿದ್ದೆ ಮಾಡ್ತಿರೋ, ನಿದ್ದೆ ಮಾಡಿ ಎದ್ದಿದ ತಕ್ಷಣ ನೋಡಿ ಒಂದು ಲವಲವಿಕೆ, ಒಂದು ಖುಷಿ, ಒಂದು ಎನರ್ಜಿ. ಕಾರಣ ನಿದ್ದೆ ಅಂತ ಅನ್ನೋದು ಎನರ್ಜಿ ತಗೊಳ್ಳೋ ಒಂದು ಪ್ರಾಸೆಸ್ಸು. ಎನರ್ಜಿ ದೇಹಕ್ಕೆ ಹೋಗಬೇಕು ಅನ್ನೋದಕ್ಕೋಸ್ಕರ ನಿದ್ದೆ ಮಾಡ್ತೀರಾ. ಅದಕ್ಕೆ ಯೋಗಿಗಳು, ಸಂತರು, ಸನ್ಯಾಸಿಗಳು, ಯೋಗಾಭ್ಯಾಸವನ್ನು ಮಾಡೋರು ಹೆಚ್ಚು ನಿದ್ದೆ ಮಾಡಲ್ಲ. ಯಾಕೆ? ಅವರ ದೇಹದಲ್ಲಿ ಎನರ್ಜಿ ಆಲ್ರೆಡಿ ಇದೆ. ಎನರ್ಜಿ ಇಲ್ಲ ಅಂದರೆ ಹಸಿವೆ ಆಗುತ್ತೆ, ಎನರ್ಜಿ ಇಲ್ಲ ಅಂದರೆ ನಿದ್ದೆ ಬರುತ್ತೆ, ಎನರ್ಜಿ ಇಲ್ಲ ಅಂದರೆ ಸುಸ್ತಾಗುತ್ತೆ. ದೇಹದಲ್ಲಿ ಎನರ್ಜಿ ಇದ್ದರೆ ನಿದ್ರೆ ಬೇಕಾಗಿಲ್ಲ, ಊಟನೂ ಬೇಕಾಗಿಲ್ಲ. ಯೋಗಿಗಳು ಸಿಕ್ಕಾಪಟ್ಟೆ ಪ್ರಾಣಶಕ್ತಿಯನ್ನು ತಗೋತಾರೆ ಮಾಡುವ ಯೋಗಾಭ್ಯಾಸದಿಂದ. ತಲೆ ಚುರುಕಿರುತ್ತೆ. ಒಂದು 70-80 ವಯಸ್ಸು ಮುದುಕನ ಜೊತೆಗೆ ನೀವು ನಡೀರಿ ನೋಡೋಣ, ಒಬ್ಬ ಯೋಗಿ ಜೊತೆಗೆ ಸರ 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 ಬೆಟ್ಟ ಹತ್ತಾರೆ ಅವರು. ನಿಮ್ಮ ಕೈಲಾಗಲ್ಲ. ಬ್ರೇಕ್ ಕೊಡದೇ ಇದ್ರೆ ಬಿದ್ದೋಗ್ತೀರ ನೀವು. ಆ ಯಪ್ಪಂಗೆ ಬ್ರೇಕೇ ಬೇಕಾಗಿಲ್ಲ. ಕಾರಣ ಯೋಗಿ ಹೆಚ್ಚು ಪ್ರಾಣಶಕ್ತಿ, ಪ್ರಪಂಚ ಶಕ್ತಿ, ಪ್ರಾಣವಾಯುವಿನ ಜಾಸ್ತಿ ತಗೋತಾರೆ. ಸೊ ಆಕಳಿಕೆ ಬರೋದು ಲ್ಯಾಕ್ ಆಫ್ ಎನರ್ಜಿ ಸೂಚನೆ, ನಿದ್ರೆ ಬರೋದು ಲ್ಯಾಕ್ ಆಫ್ ಎನರ್ಜಿ ಸೂಚನೆ.